4, 1, 2. I can't, sir. Okay. Renu, sir. Aktila, sir. Come on, do it. Sir, ಮಾರ್ಕೆಟಲ್ಲಿ ಸಿಗೋ ಎಲ್ಲ ಎನರ್ಜಿ ಪೌಡರ್ಸ್ನ ಟ್ರೈ ಮಾಡಿದಾಯ್ತು, ಆದರೂ ಈ ಶಕ್ತಿ ಕಮ್ಮಿ ಆಗ್ತಾನೆ ಇಲ್ಲ. ಈ ಎನರ್ಜಿ ಪೌಡರ್ಸ್ನ ಬಳಸೋ ವಿಚಾರದಲ್ಲಿ ಒಂದು ಸಮಾನ ಅಂಶ ಇದೆ, ಐ ಮೀನ್ ಎ ಕಾಮನ್ ಫ್ಯಾಕ್ಟರ್. ಅದೇನು ಗೊತ್ತಾ? ಎನರ್ಜಿ ಪೌಡರ್ಸ್ ಯಾವುದೇ ಆದರೂ ಅದನ್ನು ಬಳಸೋದು ಹಾಲಿನ ಜೊತೆ. ನೀವೀಗ ಬದಲಾಯಿಸಬೇಕಾಗಿರೋದು ಇವನ್ನಲ್ಲ, ಹಾಲನ್ನು. ನಾನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಲೀಟರ್ ಹಾಲು ಕುಡಿತೀನಿ. ಆ ಹಾಲು ನಂದಿನಿ ಹಾಲು. ಎನರ್ಜಿ ಪೌಡರ್ ಯಾವುದೇ ಆಗಿರಲಿ, ಜೊತೆ ಬಳಸೋ ಹಾಲು ನಂದಿನಿ ಆಗಿರಲಿ. ನಂದಿನಿ ಪರಿಶುದ್ಧತೆಯ ಪ್ರತೀಕ. ದುಡ್ಡಿಗೇನಾದ್ರೂ ವ್ಯವಸ್ಥೆ ಮಾಡ್ತೀನಿ ಬಿಡಿ ಸಾ. ಯಾಕೆ ಯೋಚನೆ ಮಾಡ್ತೀರಾ? ನನ್ ಮದ್ವೆಗೆ ಅಂತ ಇಟ್ಟಿರೋ ಚಿನ್ನನ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಇಟ್ಟು ಸಾಲ ತಗೊಳ್ಳೋಣ. ಅಲ್ಲಿ ತಿಂಗಳಿಗೆ 1 ರೂಪಾಯಿಗಿಂತ ಕಡಿಮೆ ಬಡ್ಡಿ, ಅಲ್ಲಿ 20 ನಿಮಿಷಕ್ಕೆ ಸಾಲ ಸಿಗುತ್ತಪ್ಪ. ನಿಮ್ಮ ಚಿನ್ನಕ್ಕೆ ಕೇವಲ 0.98 ಬಡ್ಡಿ ದರದಲ್ಲಿ ಸಾಲ ನೀಡುತ್ತೇವೆ, ಅದು ಕೇವಲ 20 ನಿಮಿಷಗಳಲ್ಲಿ ಮಾತ್ರ. ಮೈಸೂರಿನ ಇನ್ನು ಯಾವುದೇ ಬ್ಯಾಂಕ್ನಲ್ಲಿ ಇಂತಹ ಸೌಲಭ್ಯ ಸಿಗುವುದಿಲ್ಲ. ಭರವಸೆಗೆ ಮತ್ತೊಂದು ಹೆಸರೇ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್, ಕೆಆರ್ ಸರ್ಕಲ್, ಮೈಸೂರು. ಕಾಲ್ 0821-242-1698. ನಿಮ್ಮ ಚಿನ್ನಕ್ಕೆ ಕೇವಲ 0.98 ಬಡ್ಡಿ ದರದಲ್ಲಿ ಸಾಲ ನೀಡುತ್ತೇವೆ, ಅದು ಕೇವಲ 20 ನಿಮಿಷಗಳಲ್ಲಿ ಮಾತ್ರ. ಮೈಸೂರಿನ ಇನ್ನು ಯಾವುದೇ ಬ್ಯಾಂಕ್ನಲ್ಲಿ ಇಂತಹ ಸೌಲಭ್ಯ ಸಿಗುವುದಿಲ್ಲ. 1932 ಭರವಸೆಯ ಪ್ರತೀಕ. ಭರವಸೆಗೆ ಮತ್ತೊಂದು ಹೆಸರೇ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್, ಕೆಆರ್ ಸರ್ಕಲ್, ಮೈಸೂರು. ಕಾಲ್ 0821-242-1698. ಸಿಲ್ಕ್ ಫ್ಯಾಕ್ಟರಿಯಲ್ಲಿ ಮತ್ತೆ ಕೆಲವು ನೌಕರರನ್ನು ನೇಮಕ ಮಾಡಿಕೊಂಡಿರುವುದನ್ನು ವಿರೋಧಿಸಿ ಅಲ್ಲಿನ ಕಾರ್ಮಿಕರು ಶನಿವಾರ ಮುಂಜಾನೆ ಸಿಲ್ಕ್ ಫ್ಯಾಕ್ಟರಿಯ ಎದುರು ಪ್ರತಿಭಟನೆ ನಡೆಸಿದರು. ಸಿಲ್ಕ್ ಫ್ಯಾಕ್ಟರಿಯ ಎದುರು ಜಮಾಯಿಸಿದ ಕಾರ್ಮಿಕರು, ನಮ್ಮಲ್ಲಿಯೇ ದುಡಿದ ಎಷ್ಟೋ ಮಂದಿಯ ಕುಟುಂಬಿಕರು ಸಂಸಾರ ನಿರ್ವಹಣೆ ಕಷ್ಟವಾಗಿ ಇಲ್ಲಿ ನೌಕರಿಗಾಗಿ ಕಾಯುತ್ತಿದ್ದಾರೆ. ಅವರಿಗೆ ಮೊದಲು ಆದ್ಯತೆ ನೀಡುವುದನ್ನು ಬಿಟ್ಟು ಹೊಸದಾಗಿ ಬೇರೆಯವರನ್ನು ನೇಮಿಸಿಕೊಳ್ಳುವ ಅಗತ್ಯವೇನಿತ್ತು ಎಂದು ಪ್ರಶ್ನಿಸಿದರಲ್ಲದೆ 22 ಮಂದಿಯನ್ನು ಹೊಸದಾಗಿ ನೇಮಕ ಮಾಡಿಕೊಂಡಿರುವುದನ್ನು ವಿರೋಧಿಸಿದರು. ಸ್ಥಳಕ್ಕೆ ಜನರಲ್ ಮ್ಯಾನೇಜರ್ ಆಗಮಿಸಿದ್ದು ಅವರ ಸಮಸ್ಯೆಯನ್ನು ಆಲಿಸಿದರು. ಸೋಮವಾರದವರೆಗೆ ಸಮಯ ನೀಡಿ ಸಭೆ ನಡೆಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಾರ್ಮಿಕರು, ಸೋಮವಾರ ಸರಿಯಾದ ನಿರ್ಧಾರಕ್ಕೆ ಬರದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಬಹಳ ದಿನಗಳಿಂದ ನಂಜನಗೂಡು ಗುಂಡ್ಲುಪೇಟೆ ಉಪಚುನಾವಣೆಗೆ ತಮ್ಮ ಅಭ್ಯರ್ಥಿಯ ಪ್ರಚಾರಕ್ಕಾಗಿ ರೋಡ್ ಶೋ ಸಭೆಗಳಲ್ಲಿ ಭಾಗವಹಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದೀಗ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಕಳೆದ 10 ದಿನಗಳಿಂದ ನಂಜನಗೂಡು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿದ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಪ್ರಚಾರ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಲ್ಪ ಸಮಾಧಾನ ಚಿತ್ತರಾಗಿದ್ದಾರೆ. ತಮ್ಮ ಖಾಸಗಿ ಕಾರ್ನಲ್ಲಿ RTO ಬಳಿ ಇರುವ ರಮ್ಯಾ ಹೋಟೆಲ್ಗೆ ತೆರಳಿ ಇಡ್ಲಿ ಸಾಂಬಾರ್ ದೋಸೆಯನ್ನು ಸೇವಿಸಿದರು. ಚುನಾವಣೆಯ ಪ್ರಚಾರದಲ್ಲಿ ತೊಡಗಿದ್ದ ಸಿಎಂ ಇದೀಗ ಪ್ರಶಾಂತರಾಗಿ ರಿಲ್ಯಾಕ್ಸ್ ಮಾಡಿಕೊಳ್ಳುತ್ತಿದ್ದಾರೆ. ಮತದಾರರು ಇವರ ಕೈ ಹಿಡಿಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ ಅಷ್ಟೇ. ಕನ್ನಡ ಸಾಹಿತ್ಯ ಕಲಾಕೂಟ ಕದಂಬರಂಗ ವೇದಿಕೆ ರಾಜೇಶ್ವರಿ ವಸ್ತ್ರಾಲಂಕಾರದ ಸಹಯೋಗದಲ್ಲಿ ಸಾಧಕರೊಂದಿಗೆ ಸಂವಾದ 14ನೇ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ನಗರದ ರಾಮಾನುಜ ರಸ್ತೆಯಲ್ಲಿರುವ ಮೈಸೂರು ಆರ್ಟ್ ಗ್ಯಾಲರಿಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಪ್ರಖ್ಯಾತ ರಂಗಭೂಮಿ ಕಲಾವಿದ ಜಿ ಸುಬ್ಬನರಸಿಂಹ ಉದ್ಘಾಟಿಸಿ ಸಾಹಿತ್ಯಾಸಕ್ತರೊಂದಿಗೆ ಸಂವಾದ ನಡೆಸಿದರು. ಸಂವಾದದಲ್ಲಿ ಹಿರಿಯ ರಂಗಕರ್ಮಿ ಪ್ರೊಫೆಸರ್ CV ಶ್ರೀಧರಮೂರ್ತಿ, ರಂಗಭೂಮಿಯಲ್ಲಿ ಜಿ ಸುಬ್ಬನರಸಿಂಹರವರು 30 ವರ್ಷಗಳಿಂದ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿರುವ ಬಗ್ಗೆ, ಕಲೆಯನ್ನು ಪ್ರದರ್ಶಿಸಿರುವ ಬಗ್ಗೆ, ಮುಂದಿನ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದ್ದಾರೆ ಎಂದು ಈ ಕುರಿತು ಅವರ ಸಾಧನೆಗಳ ಬಗ್ಗೆ ತಿಳಿಸಿದರು. ಆ ದೃಷ್ಟಿ ನನಗೆ ಬಹಳಷ್ಟು ವರ್ಷಗಳಿಂದ ಕೂಡ ನನ್ನಲ್ಲಿತ್ತು. ಏಕೆಂದ್ರೆ ನಾನು ಪತ್ರಿಕಾ ರಂಗದಲ್ಲಿ ಸುಮಾರು 40 ವರ್ಷಗಳ ಕಾಲ ಕಲಾ ವಿಮರ್ಶೆ ಮತ್ತು ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ ಬರ್ಕು ಬರ್ತಕ್ಕಂಥ ಒಂದು ಹವ್ಯಾಸಗಳನ್ನು ಇಟ್ಕೊಂಡಿರುವ ಈ ಸಾಧಕರೊಂದಿಗೆ ಸಂವಾದ ಅಂತಕ್ಕಂಥದ್ರಲ್ಲಿ ಅನೇಕ ಜನ ಅಘೋಷವಾಗಿರ್ತಕ್ಕಂಥ ಶಕ್ತಿ ಅವರಲ್ಲಿ ಅಡಕವಾಗಿರ್ತದೆ. ಅಡಕವಾಗಿರ್ತಕ್ಕಂಥ ಶಕ್ತಿಯನ್ನೇ ಹೊರಹೊಮ್ಮಿಸ್ತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ನಿರ್ಧಾರ ಮಾಡಿದ್ದೇವೆ. ಹಾಗೆಯೇ
ಚಿತ್ರಕಲೆಯ ದೃಷ್ಟಿಯಿಂದ ನೋಡಿಕೊಂಡಾಗ ಕೂಡ ನಮ್ಮ ಮೈಸೂರಲ್ಲಿ ಅಂತಹ ಅಭೂತಪೂರ್ವಂತಹ ಗ್ಯಾಲರಿಗಳು ಯಾವೂ ಇಲ್ಲ. ಇರ್ತಕ್ಕಂಥ ಸುಚಿತ್ರ ಆರ್ಟ್ ಗ್ಯಾಲರಿ ಇವತ್ತು ಮೊದಲು 30 ರೂಪಾಯಿ ಇತ್ತು, 300 ರೂಪಾಯಿ ಆಯಿತು, 500 ರೂಪಾಯಿ ಮಾಡಿದ್ದಾರೆ. ಪ್ಲಸ್ ಅದಕ್ಕೂ ಟ್ಯಾಕ್ಸು ಕೂಡ ಸೇರಿಸಿ 2575 ರೂಪಾಯಿ ನಾವು ಒಂದು ದಿವಸಕ್ಕೆ ಕಟ್ಟಬೇಕು. ಆಮೇಲೆ 2000 ರೂಪಾಯಿ ತೊಗೋಬೇಕಾದ್ರೆ ಸಾಕಷ್ಟು ದಿವಸ ಪಡ್ಕೋಬೇಕು. ಯಾವುದೇ ಕಲಾವಿದರು ಎಕ್ಸಿಬಿಷನ್ ಮಾಡಿದ್ರು ಕೂಡ ಅವರಿಗೆ 100ಕ್ಕೆ 100 ಉಚಿತವಾಗಿ ಕೊಡಬೇಕು ಅಂತ ನಿರ್ಮಾಣ ಮಾಡಿದೆ. ಸೊ ಆ 100 ರೂಪಾಯಿಗೆ ಕೊಟ್ಟಿರ್ತಕ್ಕಂಥ ನಾವು ಗಮನಿಸ್ತಕ್ಕಂಥ ಕೆಲಸ ಇದೆಯಲ್ಲ ಕಾರ್ಯಾತ್ಮಕವಾಗಿ, ಅದೇನು ಮಹಾ ದೊಡ್ಡ ವಿಷಯ ಅಲ್ಲ. ಅದನ್ನು ಯಾರು ಅದನ್ನ ವಿಶೇಷವಾಗಿ ಪರಿಗಣಿಸಬೇಕಂತ ಅವಶ್ಯಕತೆ. ಇದೇ ಸಂದರ್ಭದಲ್ಲಿ ರಂಗಭೂಮಿ ಕಲಾವಿದ ಜಿ ಸುಬ್ಬನರಸಿಂಹ ಕಾರ್ಯಕ್ರಮದ ಬಗ್ಗೆ ಸಂತಸ ಹಂಚಿಕೊಂಡಿದ್ದು ಹೀಗೆ. ಇವತ್ತು ನನಗೆ ಒಂದು ಸಾಧಕರೊಂದಿಗೆ ಸಂವಾದ ಅಂತ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ನಾನು ಈ ರಂಗನ 1960 ಪ್ರವೇಶ ಮಾಡಿ ಇವತ್ತಿನವರೆಗೂ ಕೂಡ ನಾನು ರಂಗದಲ್ಲಿ ಮುಂದುವರ್ಕೊಂಡು ಬರ್ತಾ ಇದ್ದೀನಿ. ಅನೇಕ ನಾಟಕಗಳನ್ನು ಮಾಡಿದ್ದೀನಿ. ಇದರಲ್ಲಿ ಹೆಸರು ಹೇಳಬೇಕು ಅನ್ನೋದಾದರೆ ಹರಿದ್ರ ಕುಂಕುಮ ಮತ್ತು ಕೃಷ್ಣ ಸಂಧಾನ ಇವೆರಡೂ ನಾಟಕಗಳು. ನಾನು ಮಾಡಿರೋ ನಾಟಕಗಳು 25 ಶೋನ ಪ್ರದರ್ಶನ ಮಾಡಿದೆ. ಇದಕ್ಕೆ ನನಗೆ ಹೆಮ್ಮೆಯಾಗಿದೆ. ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ ಶಿವಲಿಂಗಪ್ಪನವರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಮತ್ತು ನನ್ನ ಒಂದು ಮನದ ಸಂತೋಷವನ್ನು ನಾನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಈ ಒಂದು ಇದಕ್ಕೆ ಮುಖ್ಯ ಕಾರಣ ನನಗೆ ವಾಸೂರವರು. ನಾನು ವಾಸೂರವರು ಅಮರಕಲಾ ಸಂಘದಲ್ಲಿ ಸಕ್ರಿಯವಾಗಿ ಪಾತ್ರವಹಿಸಿ ಆ ಒಂದು ಅಮರಕಲಾ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಎಲ್ಲ ಒಂದು ಪ್ರೋತ್ಸಾಹ ಇದರಿಂದ ನನಗೆ ಇವರೊಂದಿಗೆ ಸಂವಾದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅನುಕೂಲ ಆಯಿತು. ಶಿವಲಿಂಗಪ್ಪನವರಿಗೆ, ಕದಂಬ ಅವರಿಗೆ, ಉಮೇಶ್ ಅವರನ್ನು ಎಲ್ಲರನ್ನೂ ಜ್ಞಾಪಿಸ್ಕೊಂಡು ಎಲ್ಲರಿಗೂ ಕೂಡ ನಾನು ಈ ಮೂಲಕ ವಂದನೆಯನ್ನು ಸಲ್ಪಿಸ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಕದಂಬ ರಂಗ ವೇದಿಕೆಯ ಅಧ್ಯಕ್ಷ ರಾಜಶೇಖರ ಕದಂಬ, ಪ್ರಭಾ ಶಿವಲಿಂಗಪ್ಪ, ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ, ಎಲ್ ಶಿವಲಿಂಗಪ್ಪ ಸೇರಿದಂತೆ ಅನೇಕ ರಂಗಕರ್ಮಿಗಳು ಮತ್ತಿತರರು ಹಾಜರಿದ್ದರು. ಕರ್ನಾಟಕ ರಾಜ್ಯ ಸರ್ವಜನಾಂಗ ಹಿತರಕ್ಷಣಾ ವೇದಿಕೆಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಕಲಾಮಂದಿರದ ಮನೆಯಂಗಳದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿವಿಯ ಕುಲಪತಿ ಡಾಕ್ಟರ್ ಸರ್ವಮಂಗಳ ಶಂಕರ್ ಉದ್ಘಾಟಿಸಿದರು. ನಂತರ ರಾಜಕೀಯ, ಸಮಾಜ ಸೇವೆ, ಶೈಕ್ಷಣಿಕ ಕ್ಷೇತ್ರ ಸೇರಿದಂತೆ ವಿವಿಧ ರಂಗಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ ಮೈಸೂರು, ಮಂಡ್ಯ ಹಾಗೂ ಕೊಡಗು ಜಿಲ್ಲೆಗಳ ಸಾಧಕ ಮಹಿಳೆಯರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸರ್ವಮಂಗಳ ಶಂಕರ್ ಮಾತನಾಡಿ, ಕುಟುಂಬ ವ್ಯವಸ್ಥೆಯಲ್ಲಿ ಒಂದೇ ಮನೆಯಲ್ಲಿ ಮಗಳನ್ನು ಹಾಗೂ ಸೊಸೆಯನ್ನು ಬೇರೆ ಬೇರೆ ದೃಷ್ಟಿಯಿಂದ ನೋಡುತ್ತಿರುವುದು ಅಕ್ಷಮ್ಯ. ಇಂತಹ ನಕಾರಾತ್ಮಕ ಗುಣಗಳಿಗೆ ಕಡಿವಾಣ ಹಾಕಬೇಕು. ಜೀವನದ ಚಕ್ರದಲ್ಲಿ ಹೆಣ್ಣು ಗಂಡು ಸಮಾನರು, ಅವರವರ ಕರ್ತವ್ಯ ಹಾಗೂ ವಾಸ್ತವತೆಯನ್ನು ಅರಿತು ಸೌಹಾರ್ದಯುತವಾಗಿ ನಡೆಯಬೇಕು. ಮಹಿಳೆಯರ ಪ್ರಗತಿಗೆ ಸಮಾಜ ಹಾಗೂ ಸರ್ಕಾರದ ಬೆಂಬಲ ಅವಶ್ಯವಾಗಿದೆ ಎಂದರು. ಸಮಾಜದಲ್ಲಿ ಇಂದಿಗೂ ಹಿಂದುಳಿದ ವರ್ಗಗಳನ್ನು ತುಳಿಯುವ ವ್ಯವಸ್ಥೆಯು ಸುವ್ಯವಸ್ಥಿತವಾಗಿ ನಡೆಯುತ್ತಿದೆ. ವರದಕ್ಷಿಣೆ, ಕಿರುಕುಳ, ಹೆಣ್ಣು ಭ್ರೂಣ ಹತ್ಯೆ, ಶೋಷಣೆ, ದೌರ್ಜನ್ಯಗಳನ್ನೆಲ್ಲ ಮೆಟ್ಟಿ ನಿಂತು ಪ್ರಗತಿ ಪಥದತ್ತ ಮಹಿಳೆ ಸಾಗುತ್ತಿದ್ದಾಳೆ. ಈ ನಿಟ್ಟಿನಲ್ಲಿ ಆಕೆಗೆ ಸರ್ಕಾರ ಬೆಂಬಲ ನೀಡಬೇಕು ಎಂದರು. ಹೆಣ್ಣಿನ ವಿಚಾರಕ್ಕೆ ನಾವು ನೋಡೋದಾದ್ರೆ ಕ್ರಿಸ್ತಪೂರ್ವ ಕಾಲದಿಂದಾನೇ ಹೆಣ್ಣಿಗೆ ಗೌರವ ಇಲ್ಲದೆ ಏನಿರಲಿಲ್ಲ. ಅವಳು ಅತ್ಯಂತ ಬುದ್ಧಿಮತ್ತತೆಯನ್ನು ಹೊಂದಿರುವಂತಹ ವ್ಯಕ್ತಿ ಅನ್ನೋದನ್ನ ಸಾಬೀತುಪಡಿಸಿದ್ಲು. ಲೋಪ ಮುದ್ರಾ ಆಗಬಹುದು, ಗಾರ್ಗೆ ಆಗಬಹುದು, ಹೀಗೆ ಅವರುಗಳು ತಮ್ಮ ಮೈತ್ರಿ ಆಗಬಹುದು, ತಮ್ಮ ಕೆಲಸ ಕಾರ್ಯಗಳಲ್ಲಿ, ಲೆಕ್ಕ ವಿಚಾರಗಳಲ್ಲಿ, ಹಾಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ತಮ್ಮ ಒಂದು ಒಳನೋಟ ಏನಿದೆ, ಒಂದು ಧೀಶಕ್ತಿ ಏನಿದೆ, ಇವುಗಳನ್ನ ಅವರು ಬೆಳಗಿದ್ದಾರೆ. ನಿಜಕ್ಕೂ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತೀವಿ, ಜನನಿ ತಾನೇ ಮೊದಲ ಗುರು ಅಂತಾನು ಹೇಳ್ತೀವಿ, ಹಾಗೆ ನಾರಿ ಮುನಿದರೆ ಮಾರಿ ಅನ್ನೋದನ್ನು ಕೂಡ ಹೇಳ್ತೀವಿ. ನಿಜ, ಎಲ್ಲ ಪಾತ್ರಗಳನ್ನು ಅವಳು ನಿರ್ವಹಿಸೋದಕ್ಕೆ ಸಾರ್ಥಕ. ಆದರೆ ಸಮಾಜ ಅವಳನ್ನ ಹೇಗೆ ನೋಡುತ್ತೋ ಅದರ ಕನ್ನಡಿಯಾಗಿ ಅವಳು ವರ್ತಿಸ್ತಾಳೆ. ವೇದಿಕೆ ಅಧ್ಯಕ್ಷ ವೇಣುಗೋಪಾಲ್, ಕರ್ನಾಟಕ ಸಂಸ್ಕೃತ ವಿವಿಯ ಕುಲಪತಿ ಡಾಕ್ಟರ್ ಪದ್ಮಶೇಖರ್, ನಾಗಮಂಗಲ BGS ಅಪೋಲೋ ಆಸ್ಪತ್ರೆಯ ಡಾಕ್ಟರ್ ಶಿವಕುಮಾರ್, ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷೆ ಮೆಲ್ಲಿಗೆ ವೀರೇಶ್, ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್ ಹಾಜರಿದ್ದರು.
diamond, the complete man. ಬಿಜಿಎಸ್ ಅಪೋಲೋ ಆಸ್ಪತ್ರೆಯಲ್ಲಿ ವಿಶ್ವ ಆರೋಗ್ಯ ದಿನವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ನ್ಯೂ ಕಾಂತರಾಜ ಅರಸ್ ರಸ್ತೆಯಲ್ಲಿರುವ ಆಸ್ಪತ್ರೆಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಮೈಸೂರು ಮಹಾನಗರ ಪಾಲಿಕೆಯ ಮೇಯರ್ ಎಂಜೆ ರವಿಕುಮಾರ್ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆರೋಗ್ಯವೇ ಭಾಗ್ಯ ಎಂಬ ಮಾತಿನಂತೆ ಆರೋಗ್ಯ ಮನುಷ್ಯನಿಗೆ ತುಂಬ ಮುಖ್ಯ. ಆರೋಗ್ಯ ಸರಿಯಿಲ್ಲದಿದ್ದಲ್ಲಿ ಏನನ್ನೂ ಮಾಡಲು ಸಾಧ್ಯವಾಗದು. ಅನಾರೋಗ್ಯ ಕಂಡು ಬಂದಲ್ಲಿ ತಕ್ಷಣ ವೈದ್ಯರನ್ನು ಕಂಡು ಚಿಕಿತ್ಸೆ ಪಡೆದು ಆರೋಗ್ಯವಂತರಾಗಬೇಕು. ವೈದ್ಯರು ನಗು ಮುಖದಿಂದ ಚಿಕಿತ್ಸೆ ನೀಡಿದರೆ ಎಂತಹ ರೋಗವು ನಿವಾರಣೆಯಾಗುವುದು? ಎಲ್ಲರೂ ಅವರಿಗೆ ಸಹಕರಿಸಬೇಕೆಂದು ಸಲಹೆ ನೀಡಿದರು. ನಿಮಗೆ ಯಾರ ಮೇಲೆ ಪ್ರೀತಿ ಇರುತ್ತೆ, ಯಾರ ಮೇಲೆ ಪ್ರೀತಿ ಇರೋದಿಲ್ಲ, ಆ ಥರ ಅಲ್ಲ. ನಿಮ್ಮ ಆರೋಗ್ಯ ಬಗ್ಗೆ ಹೆಚ್ಚು ಗಮನ ಇಟ್ಕೊಳ್ತೀರ. ನೀವು ಟಿವಿ ಮಾಡ್ಬೇಕಾದ್ರೆ ಎಷ್ಟು ನೀವು ಆಸಕ್ತಿ ತೋರಿಸಿ ನಮ್ಮ ಗುರುಗಳು ಒಂದು ಜೋರಾಗಿ ಮಾಡ್ತೀರ. ನೀವು ಹೆಚ್ಚು ಆರೋಗ್ಯ ಬಗ್ಗೆ ಎಷ್ಟು ನಿಮಗೆ ಪ್ರಿನ್ಸಿಪಾಲ್ಗಳು ಎಷ್ಟು ಯಾಕೆ ನಿಮಗೆ ಸ್ಟ್ರಿಕ್ಟ್ ಆಗಿ ನಿಮ್ಗೆ ಯಾಕೆ ಅವರು ನಿಮ್ಮ ನಿಮ್ಮ ಮಕ್ಕಳ ತಂದೆ ತಾಯಿ ಪೇರೆಂಟ್ಸ್ ಕೊಡೋಣ ಅಂತಾರೆ. ನಮ್ಮ ಮಕ್ಕಳನ್ನ ಒಳ್ಳೆ ಕೇರಿಂಗ್ ಮಾಡಿ, ನರ್ಸ್ ಕೇರ್ ಮಾಡಿ, ಒಂದು ಒಳ್ಳೆ ಈ ಮೈಸೂರು ನಗರದಲ್ಲಿ ರಾಜ್ಯದಲ್ಲಿ ಒಂದು ಒಳ್ಳೆ ಮಹಿಳಾ ನರ್ಸ್ ಕೇರ್ನ ಮಾಡಿ ಕಳಿಸ್ಕೊಡಿ ಅಂತ ಈ ಶಾಲೆ ಕಲಿತಾರೆ. ಅದಕ್ಕಾಗಿ ಪ್ರಿನ್ಸಿಪಾಲ್ರು ಸ್ಟ್ರಿಕ್ಟ್ ಆಗಿರ್ತಾರೆ. ಅದು ಯಾರು ಒಬ್ಬ ಮಕ್ಕಳಿಗೆ ಸ್ಟ್ರಿಕ್ಟ್ ಇಲ್ಲ ಅಂತಂದ್ರೆ ಕಷ್ಟ. ಆದ್ರೆ ನಿಮ್ಮ ಮಿನಿಸ್ಟರ್ ಬಹಳ ಹತ್ತಿರದಲ್ಲಿದ್ದಾರೆ. ಅವ್ರಿಗೆ ನಿಮ್ಮ ಬುದ್ಧಿಗಳು ಮನಸ್ಸು ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಅವರು ಅದೇ ತರ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಎಲ್ಲ ಮಕ್ಕಳುಗಳು ನೀವು ಹೆಲ್ತ್ ಕೇರ್ನ ಬಗ್ಗೆ ಯಾಕೆ ಇಷ್ಟೊಂದು ಇಷ್ಟಾಗಿ ಇದು ಮಾಡ್ತೀನಿ ಅಂತಂದ್ರೆ ಇವತ್ತು ಮುಖ್ಯವಾಗಿ ಆರೋಗ್ಯ ಮುಖ್ಯ. ಕಾರ್ಯಕ್ರಮದಲ್ಲಿ ಮೈಸೂರು ಆದಿಚುಂಚನಗಿರಿ ಶಾಖಾ ಮಠದ ಸೋಮನಾಥ ಸ್ವಾಮೀಜಿ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಬಸವರಾಜ್, ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಅಂಜಲಿ ಅರುಣ್ ಮತ್ತಿತರರು ಉಪಸ್ಥಿತರಿದ್ದರು. ನವಭಾರತ ನಿರ್ಮಾಣ ಸೇನೆ ವತಿಯಿಂದ ರಾಮನವಮಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಅಗ್ರಹಾರದ ಕಿಲ್ಲೆ ಮೊಹಲ್ಲಾದಲ್ಲಿರುವ ದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಮಾಜಿ ಸಚಿವ ರಾಮದಾಸ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ಯುವಸೇನೆ ಕಳೆದ 4-5 ವರ್ಷಗಳಿಂದ ರಾಮನವಮಿಯನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಶ್ರೀರಾಮನ ಉತ್ತಮ ಗುಣಗಳನ್ನು ಯುವ ಪೀಳಿಗೆಯವರು ಅಳವಡಿಸಿಕೊಂಡು ಸಮಾಜದ ಏಳಿಗೆಗಾಗಿ ದುಡಿಯಲು ಮುಂದಾಗಿದೆ. ಈ ದೃಷ್ಟಿಯಿಂದ ರಾಮನವಮಿಯನ್ನು ಆಚರಣೆ ಮಾಡುತ್ತಿದ್ದಾರೆ ಎಂದರು. ರಾಮಚಂದ್ರನ ಪೂಜೆಯನ್ನು ಸಲ್ಲಿಸಿ ಎಲ್ಲರಿಗೂ ಕೂಡ ಪಾನಕ ಮಜ್ಜಿಗೆ ಈ ರೀತಿಯಲ್ಲಿ ಕೊಡುವ ಮುಖಾಂತರದಲ್ಲಿ ನಾವೆಲ್ಲರೂ ಶ್ರೀರಾಮನ ರೀತಿಯಲ್ಲೇ ಜೀವನದಲ್ಲಿ ಒಂದು ಆದರ್ಶ ವ್ಯಕ್ತಿಗಳಾಗಿ ಶ್ರೀರಾಮಚಂದ್ರ ಮೂರ್ತಿಯ ಕುಟುಂಬದ ರೀತಿಯಲ್ಲಿ ಒಂದು ಕುಟುಂಬ ಎಲ್ಲರೂ ಒಟ್ಟಾಗಿ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನುವಂಥ ಒಂದು ಪರಿವಾರವನ್ನು ಹೊಂದಿರುವಂಥ ಒಂದು ಕುಟುಂಬದ ರೀತಿಯಲ್ಲಿ ಜೀವನವನ್ನು ನಡೆಸಬೇಕನ್ನುವಂಥ ಒಂದು ಆದರ್ಶವನ್ನು ಕೊಟ್ಟಿರುವಂಥ ಶ್ರೀರಾಮನ ಸಂದೇಶವನ್ನು ಸಮಾಜಕ್ಕೆ ಕೊಡುವಂಥ ಕೆಲಸವನ್ನು ಈ ಪೂಜೆಯ ಮೂಲಕವಾಗಿ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ನನ್ನ ಯುವ ಮಿತ್ರರು ಇವತ್ತು ಗೋಪೂಜೆ ಮಾಡುವ ಮುಖಾಂತರದಲ್ಲಿ ಈ ದೇಶದಲ್ಲಿರುವಂಥ ಗೋವಿನ ಸಂರಕ್ಷಣೆ ನಮ್ಮ ಧರ್ಮ ಅನ್ನುವಂಥ ವಿಚಾರವನ್ನು ತೆಗೆದುಕೊಂಡು ಅದರ ಮೂಲಕವಾಗಿ ಇವತ್ತು ರಾಮೋತ್ಸವಕ್ಕೆ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿರುವಂಥ ಎಲ್ಲ ನನ್ನ ಬಂಧುಗಳಿಗೆ ಮತ್ತು ಎಲ್ಲ ನನ್ನ ಪರಮಾತ್ಮನನ್ನು ಆರಾಧನೆ ಮಾಡುವಂಥ ಭಕ್ತರಿಗೆ ಶ್ರೀರಾಮಚಂದ್ರ ಮೂರ್ತಿಯ ಆಶೀರ್ವಾದ ಇರಲಿ, ರಾಮನವಮಿಯ ಒಂದು ಶುಭಕಾಮನೆಗಳನ್ನು ಹೇಳ್ತಾ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸುವಂಥದ್ದು. ಜೊತೆಗೆ ಈಗ ನಮ್ಮೆಲ್ಲರ ನಿರೀಕ್ಷೆಯ ಪ್ರಕಾರದಲ್ಲೇ ಬಹುತೇಕ ಎಲ್ಲರ ಒಮ್ಮತದ ಆಧಾರದ ಮೇಲೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡುವಂಥ ಒಂದು ವರ್ಷದಲ್ಲಿ ರಾಮೋತ್ಸವ ವಿಶೇಷವಾದಂಥ ಒಂದು ಆದ್ಯತೆಯನ್ನು ಪಡೆದಿದೆ. ಇವತ್ತು ಬಹಳ ವರ್ಷಗಳ ಕಾಲದ ಒಂದು ಕನಸು ನನಸಾಗುವಂಥ ಒಂದು ಸಂದರ್ಭ. ಅಯೋಧ್ಯೆಯಲ್ಲಿ ರಾಮನ ಒಂದು ಆಲಯವನ್ನು ಕಟ್ಟುವಂಥ ಕಾರ್ಯಕ್ಕೆ ತಕ್ಷಣ ಪ್ರಾರಂಭವಾಗಲಿ ಅಂತೇಳಿ ಅದಕ್ಕೆ ಎಲ್ಲ ರೀತಿಯಾದಂಥ ಒಂದು ವಿಘ್ನಗಳು ನಿವಾರಣೆಯಾಗಿ ಆ ಕೆಲಸ ಪ್ರಾರಂಭವಾಗಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಂತರ ನವಭಾರತ ನಿರ್ಮಾಣ ಸೇನೆಯ ಪ್ರಧಾನ ಕಾರ್ಯದರ್ಶಿ ನಿಶಾಂತ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮದಾಸ್ ರವರ ನೇತೃತ್ವದಲ್ಲಿ ರಾಮನವಮಿ ಆಚರಿಸುತ್ತಾ ಬಂದಿದ್ದು, ಈ ವರ್ಷವೂ ಮುಂದುವರಿಸುತ್ತಾ ಬಂದಿದ್ದೇವೆ. ಈ ರಾಮನವಮಿ ಪ್ರಯುಕ್ತ ಸಾರ್ವಜನಿಕರಿಗೆ ಮಜ್ಜಿಗೆ ಹಾಗೂ ಪಾನಕವನ್ನು ವಿತರಿಸುತ್ತಿದ್ದೇವೆ ಎಂದರು. ನವಭಾರತ ನಿರ್ಮಾಣ ಸೇನೆಯ ವತಿಯಿಂದ ನಮ್ಮೆಲ್ಲ ಯುವಕರು ಸೇರಿ ಕಳೆದ 3 ವರ್ಷದಿಂದ ನಾವು ರಾಮನವಮಿ ಉತ್ಸವವನ್ನು ರಾಮದಾಸರವರ ಮಾರ್ಗದರ್ಶನದಂತೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಕೂಡ ರಾಮನ ಪಟ್ಟಾಭಿಷೇಕ ದಿನವಾದ್ದರಿಂದ ಇವತ್ತು ರಾಮನ ಪಟ್ಟಾಭಿಷೇಕ ಹಾಗೂ ಅವನ ಜನ್ಮವನ್ನು ನೆನೆಸ್ಕೊಳ್ಳುವಂತಹ ಕಾರ್ಯವನ್ನು ಗೋಪೂಜೆಯ ಮೂಲಕವಾಗಿ ನಾವು ನವಭಾರತ ನಿರ್ಮಾಣ ಸೇನೆಯಿಂದ ಮಾಡಿದ್ದೀವಿ. ಜೊತೆಗೆ ರಾಮ ಪುರುಷೋತ್ತಮ, ಅವನ ಗುಣಗಳನ್ನು ಅವನನ್ನು ನೆನೆಸ್ಕೊಳ್ಳೋದ್ರಿಂದ ಯುವಕರಲ್ಲಿ ಅವನ ಕಿಂಚಿತ್ತಾದರೂ ಗುಣವನ್ನು ಭಗವಂತ ಕರುಣಿಸ್ತಾನೆ ನಮ್ಮ ಜೀವನದಲ್ಲಿ ಎನ್ನುವಂತಹ ನಂಬಿಕೆಯಿಂದ ಇವತ್ತಿನ ದಿನ ರಾಮನ ಪೂಜೆಯನ್ನು ನಾವು ಮಾಡಿದ್ದೀವಿ. ಇದೇ ವೇಳೆ ಧನೀಶ್, ವಿನಯ್, ಸುಭಾಷ್, ಗಣೇಶ್ ಸೇರಿದಂತೆ ಯುವಸೇನೆಯ ಸದಸ್ಯರು ಉಪಸ್ಥಿತರಿದ್ದರು.
ಸಿಎಂ ಲೋಕೋಪಯೋಗಿ ಸಚಿವ ಹಾಗೂ ರಾಜ್ಯ ಹೆದ್ದಾರಿ ಮುಖ್ಯ ಯೋಜನಾಧಿಕಾರಿ ವಿರುದ್ಧದ ಭ್ರಷ್ಟಾಚಾರ ಆರೋಪ ಕುರಿತಂತೆ ಎಸಿಬಿಗೆ ತಾವು ದೂರು ನೀಡಿದ್ದರೂ ತನಿಖೆ ಪ್ರಕ್ರಿಯೆ ವಿಳಂಬವಾಗಿರುವುದನ್ನು ವಿರೋಧಿಸಿ ಹಾಗೂ ಪ್ರಕರಣವನ್ನು ಸಿಬಿಐಗೆ ವಹಿಸುವಂತೆ ಕೋರಿ ಪ್ರಧಾನಿಗೆ ಬರೆದಿದ್ದ ಪತ್ರಕ್ಕೆ ಉತ್ತರ ಬಂದಿದೆ ಎಂದು ವೀರ ಕನ್ನಡಿಗರ ಮಕ್ಕಳ ಬಳಗದ ಅಧ್ಯಕ್ಷ ಎಸ್ಸಿ ರಾಜೇಶ್ ತಿಳಿಸಿದರು. ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆ ಹಾಗೂ ಪಿಂಚಣಿ ಸಚಿವಾಲಯದ ಅಧೀನ ಕಾರ್ಯದರ್ಶಿ ಅವರಿಂದ ತಮಗೆ ಪತ್ರ ಬಂದಿದ್ದು, ತಮ್ಮ ಮನವಿ ಕುರಿತಂತೆ ಸೂಕ್ತ ಕ್ರಮಕ್ಕೆ ಮನವಿಯನ್ನು ತಮಗೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದ್ದಾರೆ ಎಂದರು. ತ್ರಿಪಾಠಿಯವರು ಅಂಡರ್ ಸೆಕ್ರೆಟರಿ ಆಫ್ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಅವರು ನಮಗೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ನಿಮ್ಮ ರಿಕ್ವೆಸ್ಟನ್ನು ನಾವು ಕನ್ಸಿಡರ್ ಮಾಡಿದ್ದೀವಿ. ಸಂಬಂಧಪಟ್ಟ ತನಿಖಾ ಇಲಾಖೆಗೆ ಏನು ಎ ಸಿ ಬಿಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ದೂರಿದೆ, ಆ ದೂರನ್ನು ಸಿ ಬಿ ಐಗೆ ನಾವು ರೆಫರ್ ಮಾಡ್ತೀವಿ ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ಡೈರೆಕ್ಷನ್ ಬಂದಿದೆ ಅಂತ ನಮಗೆ ಮಾಹಿತಿ ಬಂದಿದೆ. ಈಗ ನಿನ್ನೆ ಮೊನ್ನೆಯಿಂದ ಅವಿರತವಾಗಿ ನಡೆಯಿರ್ತಕ್ಕಂಥ ಕುರುಡು ಕಾಂಚಾಣದ ಬಗ್ಗೆ ಸರ್ಕಾರಿ ಅಧಿಕಾರಿಗಳ ಕಾಲಿನಲ್ಲೇ ಒಂದು 70 ಲಕ್ಷಕ್ಕೂ ಹೆಚ್ಚು ಹಣ ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವೆಲ್ಲವೂ ಆದರೂ ಈ ರಾಜ್ಯದ ಚುನಾವಣಾ ಆಯೋಗದ ಆಯುಕ್ತರು ಕಣ್ಣು ಮುಚ್ಚಿ ಕುಳಿತುಕೊಂಡಿರುವುದು ಆಶ್ಚರ್ಯಕರವಾದ ಸಂಗತಿ. ಆ ಕಾರಣಕ್ಕಾಗಿ ಈ ಒಂದು ಮರು ಚುನಾವಣೆ ನಿಷ್ಪಕ್ಷಪಾತವಾಗಿ ನಡೆಯಬೇಕಾದರೆ ವಾತಾವರಣ ತಿಳಿಯಾಗಿರಬೇಕಾಯಿತು ಮತ್ತು ಕುರುಡು ಕಾಂಚಾಣಕ್ಕೆ ನಿಯಂತ್ರಣವಾಗಬೇಕಾಯಿತು. ಇದರ ಜವಾಬ್ದಾರಿ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಆದರೆ ಸರ್ಕಾರ ತನ್ನ ಸ್ವಪ್ರತಿಷ್ಠೆಗಾಗಿ ಈ ಒಂದು ಮರು ಚುನಾವಣೆಯನ್ನು ಗೆಲ್ಲುವ ಒಂದು ಏಕೈಕ ಉದ್ದೇಶದಿಂದ ತನ್ನ ಆಡಳಿತ ಯಂತ್ರವನ್ನು ದಾರಿ ತಪ್ಪಿಸಿ ತಾನೇ ಕುರುಡು ಕಾಂಚಾಣಕ್ಕೆ ಆಸ್ಪದ ಕೊಟ್ಟಿರುವ ಹಿನ್ನೆಲೆಯಲ್ಲಿ ತಕ್ಷಣ ಈ ಚುನಾವಣೆಯನ್ನು ಮುಂದೂಡಬೇಕು, ಈ ಚುನಾವಣೆಯನ್ನು ಮುಂದೂಡಬೇಕು ಅಂತ ಹೇಳಿ ವೀರ ಕನ್ನಡಿಗರ ಮಕ್ಕಳ ಬಳಗದಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಕಾರಣ, ಕುರುಡು ಕಾಂಚಾಣದ ಒಂದು ಕುಣಿತಕ್ಕೆ ಮತದಾರರನ್ನು ಅಳಿತಪ್ಪಿಸುವಂತಹ ಕೆಲಸ ನಡೀತಾ ಇದೆ. ಈ ಕೆಲಸಕ್ಕೆ ನೇರವಾಗಿ ಈ ರಾಜ್ಯ ಸರ್ಕಾರವೇ ನೇರವಣೆಯಾಗಿದೆ. ಸರ್, ಮಾರ್ಕೆಟಲ್ಲಿ ಸಿಗೋ ಎಲ್ಲ ಎನರ್ಜಿ ಪೌಡರ್ಸ್ನ ಟ್ರೈ ಮಾಡಿದಾಯಿತು, ಆದರೂ ನಿಶಕ್ತಿ ಕಮ್ಮಿ ಆಗ್ತಾನೆ ಇಲ್ಲ. ಈ ಎನರ್ಜಿ ಪೌಡರ್ಸ್ನ ಬಳಸೋ ವಿಚಾರದಲ್ಲಿ ಒಂದು ಸಮಾನ ಅಂಶ ಇದೆ, ಐ ಮೀನ್ ಎ ಕಾಮನ್ ಫ್ಯಾಕ್ಟರ್. ಅದೇನು ಗೊತ್ತಾ? ಎನರ್ಜಿ ಪೌಡರ್ಸ್ ಯಾವುದೇ ಆದರೂ ಅದನ್ನು ಬಳಸೋದು ಹಾಲಿನ ಜೊತೆ. ನೀವೀಗ ಬದಲಾಯಿಸಬೇಕಾಗಿರೋದು ಇವನ್ನಲ್ಲ, ಹಾಲನ್ನು. ನಾನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಲೀಟರ್ ಹಾಲು ಕುಡಿತೀನಿ. ಆ ಹಾಲು ನಂದಿನಿ ಹಾಲು. ಎನರ್ಜಿ ಪೌಡರ್ ಯಾವುದೇ ಆಗಿರಲಿ, ಜೊತೆ ಬಳಸೋ ಹಾಲು ನಂದಿನಿ ಆಗಿರಲಿ. ನಂದಿನಿ, ಪರಿಶುದ್ಧತೆಯ ಪ್ರತೀಕ. ದುಡ್ಡಿಗೇನಾದರೂ ವ್ಯವಸ್ಥೆ ಮಾಡ್ತೀನಿ ಬಿಡಿ ಸಾ. ಯಾಕೆ ಯೋಚನೆ ಮಾಡ್ತೀರಾ? ನನ್ನ ಮದ್ವೆಗೆ ಅಂತ ಇಟ್ಟಿರೋ ಚಿನ್ನನ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಇಟ್ಟು ಸಾಲ ತಗೊಳ್ಳೋಣ. ಅಲ್ಲಿ ತಿಂಗಳಿಗೆ 1 ರೂಪಾಯಿಗಿಂತ ಕಡಿಮೆ ಬಡ್ಡಿ, ಅಲ್ಲಿ 20 ನಿಮಿಷಕ್ಕೆ ಸಾಲ ಸಿಗುತ್ತಪ್ಪ. ನಿಮ್ಮ ಚಿನ್ನಕ್ಕೆ ಕೇವಲ 0.98 ಬಡ್ಡಿ ದರದಲ್ಲಿ ಸಾಲ ನೀಡುತ್ತೇವೆ, ಅದು ಕೇವಲ 20 ನಿಮಿಷಗಳಲ್ಲಿ ಮಾತ್ರ. ಮೈಸೂರಿನ ಇನ್ನು ಯಾವುದೇ ಬ್ಯಾಂಕ್ನಲ್ಲಿ ಇಂತಹ ಸೌಲಭ್ಯ ಸಿಗುವುದಿಲ್ಲ. ಭರವಸೆಗೆ ಮತ್ತೊಂದು ಹೆಸರೇ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್, ಕೇರ್ ಸರ್ಕಲ್, ಮೈಸೂರು. ಕಾಲ್ 0821-242-1698. ನಿಮ್ಮ ಚಿನ್ನಕ್ಕೆ ಕೇವಲ 0.98 ಬಡ್ಡಿ ದರದಲ್ಲಿ ಸಾಲ ನೀಡುತ್ತೇವೆ, ಅದು ಕೇವಲ 20 ನಿಮಿಷಗಳಲ್ಲಿ ಮಾತ್ರ. ಮೈಸೂರಿನ ಇನ್ನು ಯಾವುದೇ ಬ್ಯಾಂಕ್ನಲ್ಲಿ ಇಂತಹ ಸೌಲಭ್ಯ ಸಿಗುವುದಿಲ್ಲ. 1932 ಭರವಸೆಯ ಪ್ರತೀಕ. ಭರವಸೆಗೆ ಮತ್ತೊಂದು ಹೆಸರೇ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್, ಕೇರ್ ಸರ್ಕಲ್, ಮೈಸೂರು. ಕಾಲ್ 0821-242-1698. ಶಾರದಾ ವಿಲಾಸ್ ಔಷಧ ಕಾಲೇಜಿನ ಬೆಳ್ಳಿ ಹಬ್ಬದ ಅಂಗವಾಗಿ ಸಂಶೋಧಕರು ಹಾಗೂ ವೈದ್ಯಕೀಯ ಸಿಬ್ಬಂದಿಗೆ ಜೀರ್ಣಕ್ರಿಯೆ ಸಂಬಂಧಿತ ಕಾಯಿಲೆಗಳ ನಿರ್ವಹಣೆಯಲ್ಲಿ ಇರುವ ಸವಾಲುಗಳು, ರಾಷ್ಟ್ರೀಯ ವಿಚಾರ ಸಂಕಿರಣದ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಎಸ್ ಪಾರ್ಥಸಾರಥಿ ಉದ್ಘಾಟಿಸಿದರು. ಮುಂದುವರೆದು ಮಾತನಾಡಿದ ಅವರು, ಮನುಷ್ಯನಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಯಿಲೆಗಳು ಹೆಚ್ಚಿವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಬದುಕಿನಲ್ಲಿ ಆಗುತ್ತಿರುವ ಬದಲಾವಣೆಗಳು. ನಮ್ಮ ಆಹಾರ ಪದ್ಧತಿ ಈಗ ಬದಲಾಗಿರುವ ಕಾರಣ ಆಹಾರದ ಶಿಸ್ತು ಕಡಿಮೆಯಾಗಿದೆ, ಹಾಗಾಗಿ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗಿವೆ ಎಂದು ಹೇಳಿದರು. ಒಳ್ಳೆಯ ಔಷಧಗಳು ಜಾಗತಿಕ ಮಟ್ಟದಲ್ಲಿ ಸಿದ್ಧಗೊಳ್ಳುತ್ತಿವೆ, ಅವನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ಹೊಸ ಔಷಧಗಳನ್ನು ರೋಗಿಗಳಿಗೆ ನೀಡುವತ್ತ ಮುಂದಾಗಬೇಕು. ನಾವು ವಿದೇಶಿ ಔಷಧಗಳನ್ನು ಅವಲಂಬಿಸಿದ್ದೇವೆ. ಭಾರತೀಯರೇ ಔಷಧಗಳನ್ನು ಶೋಧಿಸಿದರೆ ಕಡಿಮೆ ಬೆಲೆಗೆ ರೋಗ ಗುಣಪಡಿಸುವ ಸಾಧ್ಯತೆ ಸಿಗುತ್ತದೆ. ಹಾಗಾಗಿ ಈ ಬಗ್ಗೆ ಯೋಚಿಸಬೇಕಾದ ಅಗತ್ಯತೆ ಇದೆ ಎಂದರು. ಜೀರ್ಣಕ್ರಿಯೆ ಸಂಬಂಧಿತ ಕಾಯಿಲೆಗಳನ್ನು ನಿರ್ವಹಿಸುವ ಸುಧಾರಿತ ವೈದ್ಯಕೀಯ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಮುಂದಾಗಬೇಕು ಎಂದು ಸಲಹೆ ನೀಡಿದರು.
ಕಳೆದ 3 ವರ್ಷಗಳಿಂದ ನಮ್ಮ ಕಾಲೇಜಿನ ಎಲ್ಲ ಕಾರ್ಯಕ್ರಮಗಳಲ್ಲೂ ಸುಶ್ರಾವ್ಯವಾಗಿ ಹಾಡನ್ನ ಪ್ರಾರ್ಥನೆಯನ್ನ ಮಾಡಿ ಎಲ್ಲ ಕಾರ್ಯಕ್ರಮಗಳಿಗೂ ಕಳೆ ಕಟ್ಟಿಸಿದಂತಹ ಸುಮುಖ್ ಈ ವರ್ಷ ಫೈನಲ್ ಇಯರ್ ವಿದ್ಯಾರ್ಥಿ ಆಗಿದ್ದು ಅವನ ಮುಂದಿನ ವರ್ಷ ಯಾವ ಪ್ರಾರ್ಥನೆಗಳಿಗೂ ನನಗೆ ಲಭ್ಯವಿರೋದಿಲ್ಲ. ಇಷ್ಟು ದಿವಸ ನಮಗೆ ಪ್ರಾರ್ಥನೆಗಳನ್ನ ಮೂಲಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ಸುಮುಖ್ ಕೂಡ ಇದು ಸಹಪಠ್ಯ ಚಟುವಟಿಕೆಗಳ ಕಡೆಯ ಕಾರ್ಯಕ್ರಮವಾಗಿರುತ್ತೆ. ಮುಂದಿನ ವಾರದಿಂದ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. ಅದಾದ ನಂತರ ಎಲ್ಲ ವಿದ್ಯಾರ್ಥಿಗಳಿಗೂ ಪರೀಕ್ಷೆ ಪ್ರಾರಂಭವಾಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಪರೀಕ್ಷೆಗಳಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ಕಾಲೇಜಿಗೆ ಉತ್ತಮ ಫಲಿತಾಂಶ ತಂದುಕೊಡ್ತಾರೆ ಮತ್ತು ಅವರಿಗೂ ಅವರ ಪೋಷಕರಿಗೂ ಮತ್ತು ಕಾಲೇಜಿಗೂ ಉತ್ತಮ ಹೆಸರನ್ನು ತರ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೂ ಕಾಲೇಜಿನ ವತಿಯಿಂದ ನನ್ನ ವತಿಯಿಂದ ಬೆಸ್ಟ್ ಆಫ್ ಲಕ್ ಹೇಳ್ತಾ ನಾನು. ಸಮಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಹನುಮಂತಾಚಾರ್ ಜೋಶಿ ಅಧ್ಯಕ್ಷತೆ ವಹಿಸಿದ್ದರು. ಬೆಂಗಳೂರಿನ ಅಲ್ ಅಮೀನ್ ಔಷಧ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶೋಭಾರಾಣಿ ಆರ್ ಹಿರೇಮಠ್ ಮುಖ್ಯ ಅತಿಥಿಯಾಗಿದ್ದರು. ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಎಚ್ ಕೆ ಶ್ರೀನಾಥ್ ಗೌರವ ಅತಿಥಿಯಾಗಿದ್ದರು. ಉದ್ಯೋಗ ಮಾಹಿತಿ ಬ್ಯಾಂಕ್ ಆಫ್ ಬರೋಡಾ ಹುದ್ದೆಯ ಹೆಸರು ಪ್ರೊಬೇಷನರಿ ಅಧಿಕಾರಿಗಳು ಖಾಲಿ ಹುದ್ದೆಗಳ ಸಂಖ್ಯೆ 400 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 1/5/2017 ವೆಬ್ಸೈಟ್ ವಿಳಾಸ www.bankofbaroda.in ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಹುದ್ದೆಯ ಹೆಸರು ಪ್ರಾಜೆಕ್ಟ್ ಸಹಾಯಕ ಖಾಲಿ ಹುದ್ದೆಗಳ ಸಂಖ್ಯೆ 1 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 19/4/2017 ವೆಬ್ಸೈಟ್ ವಿಳಾಸ www.cftri.nic.in ಉದ್ಯೋಗ ಮಾಹಿತಿ ಕರ್ನಾಟಕ ಹೈಕೋರ್ಟ್ ಹುದ್ದೆಯ ಹೆಸರು ಲಿಪಿಗಾರರು ಖಾಲಿ ಹುದ್ದೆಗಳ ಸಂಖ್ಯೆ 76 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3/4/2017 ವೆಬ್ಸೈಟ್ ವಿಳಾಸ www.karnatakajudiciary.nic.in ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಹುದ್ದೆಯ ಹೆಸರು ಸಹಾಯಕ ಆಡಳಿತಾಧಿಕಾರಿ ಖಾಲಿ ಹುದ್ದೆಗಳ ಸಂಖ್ಯೆ 3 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 1/5/2017 ವೆಬ್ಸೈಟ್ ವಿಳಾಸ www.iiap.res.in 916 ಹಾಲ್ಮಾರ್ಕ್ ಚಿನ್ನದ ದರ 1 ಗ್ರಾಮ್ ಚಿನ್ನ 2,675 ರೂಪಾಯಿ 1 ಕೆಜಿ ಬೆಳ್ಳಿ 42,000 ಮಾಹಿತಿದಾರರು ಪ್ರಕಾಶ್ ಜುವೆಲರ್ಸ್ ಅರಳಿ ಮರದ ಎದುರು ಶಿವರಾಂಪೇಟೆ ಮೈಸೂರು ಜಲಾಶಯದ ಇಂದಿನ ನೀರಿನ ಮಟ್ಟ KRS ಗರಿಷ್ಠ ಮಟ್ಟ 124.80 ಅಡಿಗಳು ಇಂದಿನ ಮಟ್ಟ 77.98 ಅಡಿಗಳು ಹಾರಂಗಿ ಗರಿಷ್ಠ ಮಟ್ಟ 2,859 ಅಡಿಗಳು ಇಂದಿನ ಮಟ್ಟ 2,805.69 ಅಡಿಗಳು ಹೇಮಾವತಿ ಗರಿಷ್ಠ ಮಟ್ಟ 2,922 ಅಡಿಗಳು ಇಂದಿನ ಮಟ್ಟ 2,857.48 ಅಡಿಗಳು ಕಬಿನಿ ಗರಿಷ್ಠ ಮಟ್ಟ 2,284 ಅಡಿಗಳು ಇಂದಿನ ಮಟ್ಟ 2,257.24 ಅಡಿಗಳು